ಸಾರ್ವಜನಿಕ ಹಿಂದೂ ಮಹಾಗಣಪತಿ ಟ್ರಸ್ಟ್ ವತಿಯಿಂದ ಪ್ರತಿಷ್ಠಾಪಿಸಿದ ಗಣೇಶ ಮೂರ್ತಿಯ ವಿಸರ್ಜನೆ ನಾಳೆ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಇಂದು ಬೈಕ್ ರ್ಯಾಲಿ ಆಯೋಜಿಸಲಾಗಿತ್ತು. ಸಾರ್ವಜನಿಕ ಹಿಂದೂ ಮಹಾಗಣಪತಿ ಟ್ರಸ್ಟ್ ವತಿಯಿಂದ ಸರ್ಕಾರಿ ಬಾಲಕರ ಪ್ರೌಢಶಾಲಾ ಮೈದಾನದಲ್ಲಿ ಪ್ರತಿಷ್ಠಾಪಿಸಿದ ಗಣೇಶ ಮೂರ್ತಿಯ ವಿಸರ್ಜನೆ ನಾಳೆ ನಡೆಯಲಿರುವ ಹಿನ್ನೆಲೆಯಲ್ಲಿ ಇಂದು ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಗಿತ್ತು. ನಗರದ ಸರ್ಕಾರಿ ಬಾಲಕರ ಪ್ರೌಢಶಾಲಾ ಮೈದಾನದಿಂದ ಪ್ರಾರಂಭಗೊಂಡ ಬೈಕ್ ರ್ಯಾಲಿಯು ಮಹಾನಗರ ಪಾಲಿಕೆ ರಸ್ತೆ, ಗಡಿಯಾರ ಕಂಬ, ಕಾಳಿಕಾದೇವಿ ರಸ್ತೆ, ದುರ್ಗಾಂಬಿಕಾ ದೇವಿ ರಸ್ತೆ, ಹೊಂಡದ ವೃತ್ತ, ಅರುಣ ಚಿತ್ರಮಂದಿರ ವೃತ್ತ, ಎಂಸಿಸಿ ಬ್ಲಾಕ್, ವಿನೋಬನಗರ ಎರಡನೇ ಮುಖ್ಯ ರಸ್ತೆ, ವಿದ್ಯಾನಗರ 60 ಅಡಿ ರಸ್ತೆ, ನಿಟವಳ್ಳಿ ದುರ್ಗಾಂಬಿಕಾ ದೇವಸ್ಥಾನ ರಸ್ತೆ, ದಾಂಗೆ ಪಾರ್ಕ್, ಶಿವಪ್ಪಯ್ಯ ವೃತ್ತ, ಜಯದೇವ ವೃತ್ತದ ಮೂಲಕ ಸಾಗಿತು. ನಂತರ ಸರ್ಕಾರಿ ಹೈಸ್ಕೂಲ್ ಮೈದಾನದಲ್ಲಿ ಮುಕ್ತಾಯಗೊಂಡಿತು. ರ್ಯಾಲಿಯಲ್ಲಿ ಹಿಂದೂ ಮಹಾಗಣಪತಿ ಟ್ರಸ್ಟ್ ಅಧ್ಯಕ್ಷ ಜೊಳ್ಳಿ ಗುರು, ಮಾಗಿ ಜಯಪ್ರಕಾಶ್, ಕಮಲ್, ಗಿರೀಶ್, ಸಿದ್ದೇಶ್ವರ್, ಗುರು, ಚಂದ್ರಣ್ಣ, ಪ್ರಕಾಶ್ ಐಗೂರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಮೂರ್ತಿಗಳು ಪ್ರತಿಷ್ಠಾಪನೆ ಮಾಡ್ತೀವಿ. ಅದೇ ರೀತಿ ನಾಳೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಜನಸಂಖ್ಯೆ ಸೇರುವಂಥ ನಿರೀಕ್ಷೆ ನಮ್ಮಲ್ಲಿ ಇದೆ. ಹಿಂದೆಲ್ಲ ಕಳೆದ ಬಾರಿ ಎಲ್ಲ ಹಿಂದೆಲ್ಲ ನೋಡಿರ್ಬೋದು, ಅದಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಸೇರುವಂಥ 5-6 ಲಕ್ಷ ಜನಸಂಖ್ಯೆ ಸೇರುವಂಥ ನಿರೀಕ್ಷೆ ಇದೆ. ಅದೇ ರೀತಿ ನಾವು ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡ್ಕೊಳ್ತಿದ್ದೀವಿ. ಈಗ ಡಿಜೆಗಳನ್ನು ಪ್ರತ್ಯೇಕವಾಗಿ ಎಷ್ಟು ಡಿಜೆ ತರಿಸ್ತೀವಿ? ನಮ್ಮ ಟ್ರಸ್ಟ್ ಮೆಂಬರ್ಸ್ 5 ಜನ ಡಿಜೆಗಳು, 5 ಪ್ರತಿ ವರ್ಷ 5 ಹಾಕ್ತಿದ್ವಿ. ಅದೇ ರೀತಿ 5 ಡಿಜೆಗಳಿದ್ದಾವೆ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅವ್ರ ನೇತೃತ್ವದಲ್ಲಿ ಒಂದು ಡಿಜೆ ಹಾಕಬೇಕು ಅಂತ ಅಂದ್ಕೊಂಡಿದ್ದಾರೆ. ಪೊಲೀಸ್ ಇಲಾಖೆ ಅದಕ್ಕೆ ಅನುಮತಿ ನೀಡುತ್ತಿಲ್ಲ. ಇದರ ಮೇಲೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಿದ್ದು ಟೋಟಲ್ 5 ಈಗ 5 ಇದಾವೆ. ಅವ್ರ ಉಸ್ತುವಾರಿ ಮಂತ್ರಿಗಳು ಅವ್ರ ಕಡೆಯಿಂದ ಒಂದು ಹಾಕ್ತೀವಿ ಅಂತಂದರೆ, ನಿನ್ನೆ ಪೊಲೀಸ್ ಇಲಾಖೆ ಹತ್ರ ಚರ್ಚೆ ಮಾಡಿದಾಗ 5 ರ ಮೇಲೆ ಯಾವ ಕಾರಣಕ್ಕೂ ಕೊಡಲ್ಲ ಅಂತ ಹೇಳಿದ್ದಾರೆ. ಮಂತ್ರಿಗಳಿದ್ದಾರೆ, ಇಲಾಖೆ ಇದೆ, ಅವರವ್ರ ಮಧ್ಯೆ. ಪೊಲೀಸ್ ಇಲಾಖೆಯಿಂದ ಬೇರೆ ಏನು ಸೂಚನೆ ಕೊಟ್ಟಿದೆ? ನಮಗೆ ಯಾವುದೇ ಸೂಚನೆ ಸಲಹೆಗಳನ್ನು ಯಾವುದನ್ನು ಕೊಟ್ಟಿಲ್ಲ. ಯಾಕಂದರೆ ಪ್ರತಿ ವರ್ಷ ನಾವು ಶಾಂತಿಯುತವಾಗಿ ಹಬ್ಬ ಮಾಡ್ತೀವಿ, ನಮ್ಗೆ ಯಾವುದೇ ರೀತಿ ತೊಂದರೆ ಅವರಿಂದ ಇಲ್ಲ, ನಮ್ಮಿಂದ ಅವ್ರಿಗೂ ತೊಂದರೆ ಇಲ್ಲ. ಅವ್ರಿಗೆ ಎಷ್ಟು ಜವಾಬ್ದಾರಿ ಇದೆ, ನನಗೂ ಅಷ್ಟೇ ಜವಾಬ್ದಾರಿ ಇದೆ. ಇಲ್ಲಿ 10 ಗಂಟೆಗೆ ಚಾಲನೆ ಕೊಡಬೇಕು. ಬೆಳಗ್ಗೆ 10:30 ಚಾಲನೆ, ರಾತ್ರಿ 10 ಗಂಟೆ ತನಕ ಕಾಲಾವಕಾಶ ಇದೆ. ಆದಷ್ಟು ಬೇಗ ನಾವು ಮುಗಿಸ್ಬೇಕು ಅಂತ, ಯಾಕಂದರೆ ನಾವೆಲ್ಲ ನೋಡಿದಂಗೆ ನಾವು ಹಗಲು ರಾತ್ರಿ ಕೆಲಸ ಮಾಡ್ತಿದ್ದೀವಿ. ನಮಗೂ ಸಾಕಾಗೋಗಿದೆ. ಬೆಳಿಗ್ಗೆ 5 ಗಂಟೆ ಮಲಗಿದ್ದೀನಿ, ಬೆಳಿಗ್ಗೆ 9 ಗಂಟೆಗೆ ಎದ್ದಿದ್ದೀನಿ, 4 ತಾಸು ನಿದ್ದೆ ಮಾಡ್ತಿದ್ದೀನಿ. ಜಿಲ್ಲೆಯೆಲ್ಲ ರಾಜಕೀಯ ನಾಯಕರು ಬರ್ತಾರೆ, ರಾಜ್ಯ ನಾಯಕರು ಯಾರು ಬರ್ತಾರೋ ಬರಲ್ವೋ ಗೊತ್ತಿಲ್ಲ. ಜಿಲ್ಲೆಯೆಲ್ಲ ರಾಜಕೀಯ ನಾಯಕರು ಬರ್ತಾರೆ. ನಮಗೆ ಹಿಂದಿನೂ ನಾನು ಹೇಳಿದ್ದೆ,